ನಮಸ್ಕಾರ, ವೆಲ್ಕಮ್ ಟು ರೆಮಿಡಿ ಅರೌಂಡ್ ಯು ಕನ್ನಡ ಚಾನಲ್. ಇವತ್ತಿನ ಎಪಿಸೋಡ್ನಲ್ಲಿ ಚಿಕ್ಕ ಮಕ್ಕಳಿಗೆ ಅಂದರೆ 6 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಶೀತ, ಕಫ ಅಥವಾ ಕೆಮ್ಮು ಏನಾದರೂ ಸಮಸ್ಯೆ ಇದ್ದರೆ ಮನೆಯಲ್ಲಿ ಹತ್ರ ಹೋಮ್ ರೆಮಿಡಿ ಮಾಡ್ಕೋಬೋದು ಅನ್ನೋಂಥ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ನಮಗೆಲ್ಲ ಗೊತ್ತು, ಮಕ್ಕಳಿಗೆ 6 ತಿಂಗಳು ಒಳಗಡೆ ಎದೆ ಹಾಲು ಬಿಟ್ಟು ಬೇರೆ ಏನೂ ಕುಡಿಸ್ಬಾರ್ದು. 6 ಮಂತ್ಸ್ ಪ್ಲಸ್ ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ, ಕಫ ಈ ಥರ ಏನಾದರೂ ಇದ್ದರೆ ಈ ಪ್ರೊಸೀಜರ್ ಅಥವಾ ಈ ರೆಮಿಡಿನ ನೀವು ಫಾಲೋ ಮಾಡ್ಬೋದು. ತುಂಬಾ ಸಿಂಪಲ್, ಮನೆಯಲ್ಲೇ ಇರುತ್ತೆ ಎಲ್ಲ ಇಂಗ್ರೀಡಿಯೆಂಟ್ಸು. ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ರೆಮಿಡಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆ್ಯಂಡ್ ರೆಮಿಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ರೆಮಿಡಿ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ಅಥವಾ ಏನಾದ್ರು ಡೌಟ್ಸ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ ತಿಳಿಸಿ. ಸ್ಟಾರ್ಟ್ ಇವತ್ತಿನ ರೆಮಿಡಿ ವಿಡಿಯೋ. ಫ್ರೆಂಡ್ಸ್, ಮೊದಲಿಗೆ ನಾನು ಒಂದು ವಿಳ್ಯದೆಲೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನೀರಲ್ಲಿ ತೊಳ್ಕೊಬೇಕು. ಹಾಗೆ ಒಂದು 4-5 ಎಲೆಯಷ್ಟು ತುಳಸಿ ಎಲೆ ತೊಗೊಂಡಿದ್ದೀನಿ. ಕಪ್ಪು ತುಳಸಿದ್ರೆ ಇನ್ನೂ ಒಳ್ಳೆಯದು, ಇಲ್ಲಾಂದರೆ ಈ ಥರ ನಾರ್ಮಲ್ ಬಿಳಿ ತುಳಸಿನೇ ಯೂಸ್ ಮಾಡ್ಕೊಳ್ಳಿ. 1 ಟೈಮ್ಗೆ ನಾನು ತೊಗೊಂಡಿರೋಂಥ ಕ್ವಾಂಟಿಟಿ ಸಾಕಾಗುತ್ತೆ. ಒಂದೇ ಒಂದು ಕಾಳು ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಎಸ್ಲು ಬೆಳ್ಳುಳ್ಳಿ, ಇದನ್ನು ಕೂಡ ಜಜ್ಬಿಟ್ಟು ಹಾಕ್ಕೋಬೇಕು. ಸೊ ಇದಕ್ಕೆ ಒಂದು 2-3 ಡ್ರಾಪ್ಸ್ ಅಷ್ಟು ಅಥವಾ ಕಾಳಷ್ಟು, ಅಂದರೆ ಕಲ್ಲುಪ್ಪಾದರೆ ಒಂದು 2 ಕಲ್ಲು ಸಾಕು. ಸೊ ಇಷ್ಟು ಉಪ್ಪನ್ನ ಹಾಕಿ ಈ ಎಲೆನ ನೀಟಾಗಿ ಅದರಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಆಚೆ ಬರ್ದಿರೋ ಥರ ಕವರ್ ಮಾಡಿಕೊಂಡು ಒಂದು ಫೋರ್ಕ್ ಸಹಾಯದಿಂದ ಚುಚ್ಕೊಳ್ಳಿ. ಈ ಥರ ಚುಚ್ಚಿದಾದಮೇಲೆ ಇದನ್ನು ಗ್ಯಾಸ್ ಸ್ಟವ್ ಮೇಲೆ ಸುಟ್ಕೋಬೇಕು. ಹರಳೆಣ್ಣೆ ದೀಪದಲ್ಲಿ ಸುಟ್ಕೊಂಡ್ರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಗ್ಯಾಸ್ ಸ್ಟವಲ್ಲಿ ಚೆನ್ನಾಗಿದ್ದು ಕಪ್ಪಾಗೋವರೆಗೂ ಸುಟ್ಕೊಳ್ಳಿ. ನಾನು ಯೂಶ್ವಲಿ ಯಶೋಗೆ ಹಾಕಬೇಕು ಅಂದರೆ ಗ್ಯಾಸ್ ಸ್ಟವಲ್ಲೇ ಸುಟ್ಕೋತೀನಿ. ಇದು ನಮ್ಮ ಆಂಟಿ ಒಬ್ಬರು ಶಿವಮೊಗ್ಗದಲ್ಲಿದ್ದಾರೆ, ನಮ್ಮ ಚಿಕ್ಕಮ್ಮ, ಅವರು ಹೇಳ್ಕೊಟ್ಟಿದ್ದು ನನಗೆ. ಕ್ಯೂರ್ ಆಗುತ್ತೆ 1 ಡೇನಲ್ಲೇ. ಕೆಮ್ಮು, ಶೀತ, ಕಫ ಏನೇ ಇದ್ದರೂ ಹೋಗುತ್ತೆ. ನಾನು ಯಶೋಗೆ ಈಗಲೂ ಕೂಡ ಇದನ್ನೇ ಹಾಕ್ತೀನಿ. ಸೊ ಇದನ್ನು ಚೆನ್ನಾಗಿ ಕುಟ್ಟಿ ರಸ ತೆಗಿಬೇಕು. ಆದಷ್ಟು ಚೆನ್ನಾಗಿ ಹಿಂಡಬೇಕು, ಇಲ್ಲಾಂದರೆ ರಸ ಬರಲ್ಲ. ಅದು ಚೆನ್ನಾಗಿ ಹಿಂಡಿ ರಸ ತೆಗೆದ್ರೇ ಚೆನ್ನಾಗಾಗೋದು. ಸೊ ನೋಡಿ, ಇವಾಗ ರಸ ಬರ್ತಾಯಿದೆ. ಒಂದು ಅರ್ಧ ಟೀ ಸ್ಪೂನಷ್ಟು ರಸ ಬರಬಹುದು ಅಷ್ಟೇ. ನಾವು ತೊಗೊಂಡಿರೋ ಕ್ವಾಂಟಿಟಿ 1 ಟೈಮ್ಗೆ ಆಗುತ್ತೆ. ಇದನ್ನು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮ್ ಹಾಕಿದ್ರೆ ಬೇಗನೆ ಕ್ಯೂರ್ ಆಗುತ್ತೆ. ಸೊ ಇದಕ್ಕೆ ಒಂದು 4-5 ಡ್ರಾಪ್ಸ್ ಅಷ್ಟು ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ತುಂಬ ಕಹಿ ಇರುತ್ತೆ, ಅದಕ್ಕೆ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಕಾಫ್ ರೆಮಿಡಿ ಮಕ್ಕಳಿಗೆ ರೆಡಿ ಆಗುತ್ತೆ. 1 ಟೀ ಸ್ಪೂನ್ ಅಷ್ಟಾಗಿದೆ ನೋಡ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ. ಅದು ಒಂದೊಂದು ಟೈಮು ಫ್ರೆಶ್ ಆಗಿ ಮಾಡಿಕೊಂಡು ಹಾಕಿದ್ರೆ ಮಕ್ಕಳಿಗೆ ಒಳ್ಳೆಯದು. ಮಾಡಿಟ್ಬಿಟ್ಟು ಎಷ್ಟೋ ಹೊತ್ತಿನ ಮೇಲೆ ಯೂಸ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಫ್ರೆಶ್ ಆಗಿ 1 ಎಲೆ ಹಾಕೊಂಡ್ರೆ ಮಕ್ಳಿಗೆ ಸಾಕಾಗುತ್ತೆ. 6 ಮಂತ್ಸ್ ಪ್ಲಸ್ ಮಕ್ಕಳಿಗೆ 1 ಸ್ಪೂನ್ ಅಷ್ಟಾಗುತ್ತೆ. ಅದನ್ನು ನೀವು ಮಕ್ಕಳಿಗೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಹೊತ್ತು ಆಗ್ತಾ ಬಂದರೆ ಕ್ರಮೇಣ ಒಂದೇ ದಿನದಲ್ಲಿ ಮಕ್ಕಳಿಗೆ ಎಲ್ಲ ಸಮಸ್ಯೆನೂ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ವೀಸಿಂಗ್ ಅಂತ ಹೇಳ್ತಾರೆ, ಗುಯಿ ಅಂತ ಸೌಂಡ್ ಬರ್ತಾ ಇರುತ್ತೆ ಮಕ್ಕಳಿಗೆ, ಆಗೇನಾದರೂ ಇದ್ದರೆ ಕಸ್ತೂರಿ ಮಾತ್ರೆ ಅಂತ ಈಗ ಅಂಗಡಿಗಳೆಲ್ಲ ಸಿಗುತ್ತೆ, ಅದನ್ನು ಕೂಡ ನೀವು ಅದ್ರ ಒಟ್ಟಿಗೆ ಸೇರಿಸಿ ಹಾಕ್ಬೋದು. ಸೊ ಇದಿಷ್ಟೇ ಇವತ್ತಿನ ರೆಮಿಡಿ ವಿಡಿಯೋ ಇಷ್ಟ ಆಯಿತಾ? ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ ತಿಳಿಸಿ. ಆ್ಯಂಡ್ ಥ್ಯಾಂಕ್ಸ್ ಫಾರ್ ವಾಚಿಂಗ್. ನಮಸ್ಕಾರ.